सफाई कर्माचारी आंदोलन संचालक जीएन नागेंद्र मैनुअल स्कैवेंजर्स आरु समस्ये समाज कल्याण इलाके सचिव एचसी महदेवप्प मनवी सल्लिसिदरु। मैनुअल स्कैवेंजर्स अभिवृद्धि निगम स्थापने शिवाजीनगर राजीव गांधी कॉलोनी निवासी मन निर्माण उचित निवेशन मन कटलु 10 लक्ष अनुदान मैनुअल स्कैवेंजर्स कुटुंबद मक्कळिगे उचित शिक्षण आरोग्य सुरक्षतेगे हेल्थ कार्ड कोडुव कुरितु आरु बेडिकेगळ मनवि पत्र सल्लिसिदरु। ಮಾದೇವಪ್ಪನ ಭೇಟಿಯಾಗಕ್ಕೆ ಬಂದಿದ್ರಿ, ಏನ್ ಸರ್ ಉದ್ದೇಶ? ಸರ್, ಸಮಾಜ ಕಲ್ಯಾಣ ಎಚ್ ಮಾದೇವಪ್ಪ ಅವ್ರನ್ನ ನೋಡಕ್ಕೆ ಬೆಳಿಗ್ಗೆ ನಾವೆಲ್ಲ ಒಂದು 150 ಜನ ತನಕ ಬಂದಿದ್ದೆ ಸರ್. ಓಕೆ ಇದೆ ಸರ್, ಮಾದೇವಪ್ಪ ಕೊಡಕ್ಕೆ ಬಂದಿದ್ದೀರಲ್ಲ, ಆ ಬೇಡಿಕೆಯಲ್ಲಿ ಏನೇನು ಬೇಡಿಕೆ ಇದೆ ಸರ್? ಫಸ್ಟ್ ಒನ್, ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಅಭಿವೃದ್ಧಿ ನಿಗಮನ ಫಸ್ಟ್ ಒನ್ ಸ್ಥಾಪನೆ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ ಸರ್ ನಾನು. ಯಾಕಂದರೆ 10 ವರ್ಷದಿಂದ ಇವರಿಗೆ ಏನು ಸೌಲಭ್ಯಗಳು ಸಿಗಲಿಲ್ಲ. 10 ವರ್ಷದಿಂದ ಐ ಡಿ ಕಾರ್ಡ್ ಕೊಟ್ಟಿರೋರು ಫಸ್ಟ್ ಒನ್. ಸೆಕೆಂಡ್ ಒನ್ನು, ಎಲ್ಲ ಬೀದಿ ಪಾಲಾಗಿದ್ದಾರೆ ಸರ್, ಕೆಲವರು ಜನ, ತುಂಬ ಜನ ಬೀದಿ ಪಾಲಾಗಿದ್ದಾರೆ. ಗುಡಿಸಲಲ್ಲಿ ರಾಜೀವ್ ಗಾಂಧಿ ಕಾಲೋನಿಯಲ್ಲಿ ಶಿವಾಜಿನಗರದಲ್ಲಿ ಗುಡಿಸಲಲ್ಲಿ 70 ವರ್ಷದಿಂದ ಬದುಕ್ತಾ ಇದ್ರು. ಅದು ಮೀಡಿಯಾದವರು ಎಲ್ಲರೂ ತೆಗೆದವ್ರೆ, ಅದನ್ನು ಎಲ್ಲರಿಗೂ ಗೊತ್ತಿದೆ. ಪಾಪ ಆ ಜಾಗದಲ್ಲಿ ಅವ್ರಿಗೆ 20-30 ಜನ ಮನವಿ ಮಾಡ್ಕೋತೀರಾ ಸರ್ ಮಾದೇವಪ್ಪನವ್ರಿಗೆ? ಮಾದೇವಪ್ಪವ್ರಿಗೆ ಏನಿಲ್ಲ ಸರ್, ನಮ್ಮ ಮನವಿ ಪ್ರಕಾರವಾಗಿ ಎಲ್ಲರಿಗೂ ಮನೆಗಳು ಕಟ್ಸ್ಕೊಡಿ. ಏನು ಆ ಜಾಗ ಇಲ್ದಿರೋರಿಗೆ 20 ಎಕರೆ ಜಾಗ ಕೊಡಿಸಿ, 20-30 ಜಾಗವನ್ನು ಮನೆ ಕಟ್ಟಿಸಿ ಅವ್ರಿಗೆ ಬೀಗ ಓದೋದನ್ನು ಚಾವಿಯನ್ನು ಕೊಟ್ಟವರು ಕೊಡೋದು, ಮತ್ತು ಸ್ಕೂಲ್ ಮಕ್ಕಳಿಗೆ ಎಲ್ಲಾದರೂ ಓದಲಿ, ಅವ್ರ ಫ್ರೀ ಎಜುಕೇಷನ್ ಕೊಡ್ರಿ, ಮತ್ತು ಅವರಿಗೆ ಹೆಲ್ತ್ ಕಾರ್ಡ್ ಕೊಡ್ರಿ. ಏನಾದರೂ ಏನು ಉದ್ದೇಶ ನಮಗೆ? ಏನು ಉದ್ದೇಶ ಅಂದರೆ 30-20 ಸೈಟ್ ಕೊಟ್ಟು ಮನೆ ಕಟ್ಕೊಡ್ಬೇಕಂತ ಕೇಳಕ್ಕೆ ಬಂದಿವಿ. ಈ ಥರ ಮಾದೇವಪ್ಪನು ಕ್ಯಾರೇ ಮಾಡ್ತಾಯಿಲ್ಲ, ಮಾದೇವಪ್ಪ ಅವರು ಕ್ಯಾರೇ ಮಾಡ್ತಾಯಿಲ್ಲ. ಅಧ್ಯಕ್ಷರು ಅವರು ಇವರು ಅವರು ಯಾರು ಬಂದರು ಏನೇನು ಭೇಟಿ ಮಾಡಿದ್ರೂ ಕೂಡ ಅವರು ಕೂಡ ಕ್ಯಾರ್ ಮಾಡ್ತಾಯಿಲ್ಲ. ಏನು ಮಾಡಿದ್ರೂ ಕೂಡ ಅವರು ಕಿವಿಗೆ ಹಾಕ್ಕೊಂತ ಎಲ್ಲ ಹೋಗ್ತಾ ಇರ್ತಾರೆ. ಸರ್ಕಾರ ಘೋಷಣೆ ಮಾಡ್ತಲ್ಲ ಸರ್, 40,000 ರೂಪಾಯಿ ನಿಮಗೆ ಸಿಕ್ಕಿದೆಯಾ ಸಿಕ್ಕಿಲ್ವಾ? 40,000 ಯಾರಿಗೂ ಸಿಕ್ಕಿಲ್ಲ ಸರ್. 700 ಜನಕ್ಕೆ 700 ಜನಕ್ಕೆ 40,000 ರೂಪಾಯಿ ಒಂದು ಪೈಸೆ ಸಿಕ್ಕಲಿಲ್ಲ ನಮಗೆ. ಮತ್ತು ಇಲ್ಲಿ ಯಾಕೆ ಮಾದೇವಪ್ಪ ಅವ್ರ ಮನೆ ಮತ್ತು ಬರೋಬ್ಬರ ಸಫಾಯಿ ಕರ್ಮಚಾರಿ ಆಂದೋಲನ ಇದೆಯಲ್ವಾ ಕಾರ್ಪೊರೇಷನ್, ಅದು ಅಲ್ಲೇ ಹೋಗಿ ನೀವು ಪ್ರತಿಭಟನೆ ಮಾಡ್ಬೋದಾಗಿತ್ತು? ಅಲ್ಲಿ ಪ್ರತಿಭಟನೆ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಇವತ್ತಾಗ್ತದೆ, ನಾಳೆ ಆಗ್ತದೆ, ನಾಳೆ ತಿಂಗಳಾಗ್ತದೆ, ನಿಮ್ಗೆ ಯಾಕೆ ಭಯ? ಭಯ ಬಿಡಬೇಡಿ, ನಾವು ಬ್ಯಾಂಕ್ನಲ್ಲಿ ಹಾಕ್ತೀವಿ. ಬ್ಯಾಂಕ್ನಲ್ಲಿ ಹಾಕಿದ್ವಿ ಇಲ್ಲ, ನಮ್ಗೆ ಕೊಟ್ಟಿದ್ದು ಇಲ್ಲ, ಈ ಥರ ಮಾಡ್ತಾಯಿದ್ದಾರೆ. ಇದು ಆಲ್ರೆಡಿ ಘೋಷಣೆ ಆಗಿ 20 ದಿವಸ ಆಯಿತು, ಹಂಗಾದ್ರೆ ನಿಮಗೆ ಫಲಾನುಭವಿಗೆ ಯಾರಿಗೂ ಸಿಕ್ಕಿಲ್ಲ? 20 ದಿವಸ ಅಲ್ಲ, 25 ದಿವಸ ಆಗಲಿ, ಒಂದು ಪೈಸೆ ನಮ್ಗೆ ಬಂದೇ ಇಲ್ವಲ್ಲ. ಯಾರು ಇದು ಅಧಿಕಾರಿಗಳು, ವಿಳಂಬ ದೇವರಣ್ಣನ ಇಲ್ಲ ಇಲಾಖೆನ ಏನು? ಈ ಇದು ನಮ್ಮ ಮ್ಯಾಗ್ವೆಲ್ ಕ್ಯಾಲೆಂಜರ್ದು ಸಮಸ್ಯೆ ಇದೆ. ಸಮಸ್ಯೆ ಇದೆ. ಓಕೆ, ಥ್ಯಾಂಕ್ ಯು. ಅದೇ ಒಪ್ಪನವ್ರನ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ವಿ. ಇವತ್ತು ಏನೇನು ಬೇಡಿಕೆ ಇದೆ ಮೇಡಮ್ ನಿಮ್ಮದು? ನಮಗಿರೋಕ್ಕೆ ಮನೆ ಬೇಕು. ನಾವು ಬೆಳಿಗ್ಗೆ 7 ಗಂಟೆಯಿಂದ ಕಾಯ್ಕೊಂಡಿದ್ದೀವಿ, ಅವ್ರಿಗೇನೋ ಎಲೆಕ್ಷನ್ ಅಂತ ಅವ್ರು ಹೋಗ್ಬಿಟ್ರು. ನಾವು ಇಲ್ಲೇ ಇರ್ತೀವಿ, ನಮಗೇನಿದೆಯೋ ಅದು ಕೊಡಬೇಕು ಅಂತ. ನಾವು ಇಂದ್ರಾನಗರಿಂದ ಬಂದಿದ್ದೀವಿ. ಏನು ಸಮಸ್ಯೆ ನಿಮಗೆ? ನಮ್ಗೆ ಮನೆ ಇಲ್ಲ. ಮನೆ ಇಲ್ಲ. ಭೇಟಿಯಾಗಕ್ಕೆ ಬಂದಿದ್ದೀರಾ? ಮಾದೇವಪ್ಪನವ್ರಿಗೆ ಭೇಟಿಯಾಗಕ್ಕೆ ಬಂದಿದ್ದೆ. ನಮ್ಗೆ ಕೆಲಸ ಇಲ್ಲ, ಜೀವನಕ್ಕೆ ಕಷ್ಟ ಆಗೋಯಿತು. ಮನೆಗೆ ಮಟ್ಟ 20 ವರ್ಷದಿಂದ ಸುತ್ತಾನೇ ಇದ್ದೀರಿ, ಈಗ ಕೊಡ್ತೀನಿ ಅಂದರು. ಏನು ಕೆಲಸ ಮಾಡ್ಕೊಂಡಿದ್ರಿ ನೀವು? ನಾವು BPM ಕೆಲಸ ಮಾಡ್ತಾಯಿದ್ವಿ, ಚೇಂಬರ್. ಸರ್ಕಾರ ಘೋಷಣೆ ಮಾಡಿದೆಯಲ್ಲ 40,000 ಸಿಕ್ಕಿದೆಯಾ? ಇಲ್ಲ, 40,000 ಇನ್ನೂ ಬಂದಿಲ್ವಾ? ಬಂದಿಲ್ಲ. ಏನು ಹೇಳ್ತಾ ಇದ್ದಾರೆ ಅಧಿಕಾರಿಗಳು? ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಕಳಿಸ್ತೀರಿ ಅಂತಾರೆ.